ಲಕ್ಷ್ಮಿ, ಮಕ್ಕಳೆಲ್ಲಿ? ಬರ್ತಾ ಇದ್ದಾರೆ. ಮಕ್ಕಳು ಹೆದರ್ಕೊಂಡಿದ್ದಾರೆ. ಇದನ್ನು ಹೀಗೆ ಬಿಟ್ಟರೆ ತಂದೆ ಮಕ್ಕಳ ನಡುವೆ ಗ್ಯಾಪ್ ಬಂದ್ಬಿಡುತ್ತೆ. ಹಾಗಾಗೋಗಿ ಬಿಡಬಾರ್ದು. ತಮ್ಮ ಅಣ್ಣ, ಈಗ ನೀ ಕಂಪೌಂಡ್ ಜಿಗಿದು ಆ ಕತ್ತಲ್ ಕೋಣೆಯೊಳಗೆ ಹೋಗಿ ನಿನ್ನ ಹುಡುಗಿನ ಕರ್ಕೊಂಡ್ ಬರ್ತೀಯ. ನಾಳೆ ಮುಂಜಾನೆ ಗಣಪತಿ ಗುಡಿಯೊಳಗೆ ನಮ್ಮಿಬ್ಬರಿಗೂ ಅಣ್ಣ ಅಲ್ಲ ನಿಮ್ಮಿಬ್ಬರಿಗೂ ಮದ್ವೆ ಮಾಡಿಸಿ ನಿಮ್ಮನ್ನ ಹನಿಮೂನಿಗೆ ಕಳಿಸಿದ ಮೇಲೆ ನಾನು ನನ್ನ ಇಸ್ತ್ರಿ ಅಂಗಡಿ ಓಪನ್ ಮಾಡೋದು. ಸರಿ ಅಣ್ಣ. ಜನ್ನು ಜನ್ನು, ಏನ್ರಿ? ಕಣ್ಬಿಟ್ಟು ನೋಡು ಯಾರು ಬಂದಿದ್ದಾರೆ ಅಂತ. ಯಾರು ಬರಕ್ ಸಾಧ್ಯ? ಹಗಲು ರಾತ್ರಿ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯ, ಅದಕ್ಕೆ ನಿನ್ಗೆ ಇಷ್ಟೊಂದು ಕಾನ್ಫಿಡೆನ್ಸು. ನೀವೇನು ಹೇಳ್ತಿದ್ದೀರೋ ನಂಗೆ ಅರ್ಥನೇ ಆಗ್ತಿಲ್ಲ. ಬಾ ಜಾನು, ಹೋಗೋಣ. ನೀನು ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಕೂಡ್ದು ಬಂದಿದ್ದೀರಾ? ಹೌದು, ಆ ಲಾಂಡ್ರಿ ಅವನ ಜೊತೆ ಸೇರಿಕೊಂಡು ಸ್ವಲ್ಪ ಕುಡಿದ್ಬಿಟ್ಟಿದ್ದೀನಿ. ಆ ಲಾಂಡ್ರಿಯನ್ನು ಬೆಳಿಲ್ವಾ ನೀವು? ಸಾರಿ ಚಿನ್ನ, ಬಾ ಹೋಗೋಣ. ಇನ್ನು ನಮ್ಮ ಪ್ರೀತಿಗೆ ಯಾರೋ ಅಡ್ಡ ಬರೋಕ್ಕೆ ಸಾಧ್ಯ ಇಲ್ಲ. ನಮ್ಮದು ಅಮರ ಪ್ರೇಮ. ಕುಡ್ದಾಗಷ್ಟೇ ಪ್ರೀತಿ ಮತ್ತೊಂದು ಎಲ್ಲ ನೆನಪಾಗೋದು, ಬೇರೆ ಟೈಮಲ್ಲಿ ನೆನಪೇ ಆಗೋದಿಲ್ಲ. ಇತ್ತೀಚೆಗೆ ಪ್ರೀತಿ ಕಡಿಮೆ ಆಗ್ಬಿಟ್ಟಿದೆ. ಛೇ, ಎಂಥ ಮಾತು ಹೇಳ್ತಿದ್ಯಾ ಚಿನ್ನ. ಪ್ರೀತಿ ಕಡಿಮೆ ಆಗಿದ್ರೆ ನಾನು ಅಲ್ಲಿಂದ ಇಲ್ಲಿ ತನಕ ಬರ್ತಿದ್ನ? ನಿನ್ನ ಕಷ್ಟದಿಂದ ಪಾರು ಮಾಡೋಕ್ಕೆ ಇಷ್ಟೆಲ್ಲ ರಿಸ್ಕ್ ತಗೋತಿದ್ನ? ಎಷ್ಟು ಕಷ್ಟಪಡ್ತಿದ್ಯಾ ಚಿನ್ನ ನೀನು. ಏನು ಮಾಡೋದು, ನನ್ನ ಹಣೆ ಬರ ಅನುಭವಿಸ್ಲೇಬೇಕಲ್ಲ. ಇನ್ನೀನು ಅನುಭವಿಸಿದ ಸಾಕು. ಇನ್ನು ನನ್ನನ್ನು ಬೇರೆ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆ ನೀಲ್ಕಂಠನಿಂದನೂ ಸಾಧ್ಯ ಇಲ್ಲ. ನೀಲ್ಕಂಠನ? ನೀನ್ಯಾರೋ ಹಂಗಂದ್ರೆ? ನಾನು ಡಾರ್ಲಿಂಗ್. ಬಿಡು. ಯಾಕೆ ಈ ಥರ ಆಡ್ತಿದ್ಯಾ? ಸುಮ್ಮನಿರು ಡಾರ್ಲಿಂಗ್. ಇದಕ್ಕೇನಾ ನಮ್ಮ ಮನೆ ಮುಂದೆ ಟೆಂಟ್ ಹಾಕೊಂಡು ಇಷ್ಟು ದಿನ ಸ್ಕೆಚ್ ಆಗ್ತಾ ಇದ್ದಿದ್ ನೀನು? ನನ್ನ ಹೆಂಡ್ತಿನ ತಪ್ಕೊಳಕ್ ಬಂದಿದ್ಯಾ? ಏನಾಯ್ತು? ಅಯ್ಯೋ ಬಾರಣ, ಹೇಳ್ತೀನಿ. ನಿನ್ನ ಹುಡುಗಿ ಎಲ್ಲೋ? ಅಯ್ಯೋ ನಾನು ಹುಡುಗಿ ಹೇಳ್ತೀನಿ, ಬಾರಣ. ನಿಂತ್ಕೊಳ್ಳಲಿ. ಯಾಕೆ ಹಿಂಗೆ ನಾನು ಕರ್ಕೊಂಡು ಓಡಿ ಬರ್ಲಿಕ್ಕತ್ತೆ? ಅಣ್ಣ, ಒಂದು ತಪ್ಪಾಗ್ಬಿಟ್ಟಿದೆ ಅಣ್ಣ. ಹಾ, ತಪ್ಪ? ಏನಾತ್ಲೆ? ಪ್ರಿಯಾ ಅನ್ಕೊಂಡು ಅವ್ರ ಹೆಂಡ್ತಿನ ತಪ್ಕೊಂಡ್ಬಿಟ್ಟೆ ಅಣ್ಣ. ರೀ, ಅವ್ರ ಹಿಂದೆ ಹೋಗ್ಬೇಡಿ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಪೊಲೀಸ್ನವ್ರಿಗ? ಬೇಡ ಕಣ್ರಿ, ಇಷ್ಟಕ್ಕೆಲ್ಲ ಯಾರಾದ್ರೂ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡ್ತಾರ? ಅಂದ್ರೆ ನನ್ನ ಮಾನ ಹೋದ್ರೂ ಪರವಾಗಿಲ್ವಾ? ಹಾಗಲ್ಲ ರೀ, ಕೋಪ ಮಾಡ್ಕೊಬಿಡಿ. ಬೇರೆ ಯಾವನೋ ನಿಮ್ಮನ್ನ ತಪ್ಕೊಂಡಿದ್ ವಿಷಯ ಪೊಲೀಸ್ನವ್ರಿಗೆಲ್ಲ ಗೊತ್ತಾಗ್ಬೇಕಾ ಅಂತ. ಸರಿ, ಬನ್ನಿ ಹೋಗೋಣ. ಲೋಫರ್ ನನ್ನ ಮಗ. ನನ್ನ ಹೆಂಡತಿನ ತಪ್ಕೊಳಕ್ಕೆ ನಾನೇ 100 ಸಲ ಯೋಚನೆ ಮಾಡ್ತೀನಿ. ಕುಡ್ದಿದ್ದೆಲ್ಲ ಹಿಡ್ದೋಯ್ತು. ರೀ, ಬನ್ನಿ ಹೋಗೋಣ. ಬಂದೆ.